ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಇವತ್ತು ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಬರ್ರಿ ಇವತ್ತಿನ ದಿವಸ ಏನೇನು ಹಾಕದ ಅಂತೇಳಿ ನೋಡ್ಕೊಂಡು ಬರೋಣಂತ. ಇವಾಗ ನೋಡ್ರಿ ಮಧ್ಯಾಹ್ನಕ್ಕೆ ನಾನು ಹೀರೆಕಾಯಿ ಪಲ್ಯ ಮಾಡತ್ತಿದ್ನಿ, ಅಂದರೆ ಎಣ್ಣೆಗಾಯಿ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಒಂದು ಫ್ರೈಯಿಂಗ್ ಪ್ಯಾನ್ಗೆ ನೋಡ್ರಿ ಒಂದು 3 ಚಮಚದಷ್ಟು ಎಣ್ಣೆ ಹಾಕೀನಿ. ಅದು ಬಿಸಿ ಆದ ನಂತರ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಳತ್ತೀನಿ ನೋಡ್ರಿ ಒಗ್ಗರಣೆಗೆ. ಇವಾಗ ಅದಕ್ಕೆ ಒಂದು ಎಸಳಷ್ಟು ಕರಿಬೇವು ಹಾಕ್ಕೊಂಡೀನಿ. ನಾನು ಹೀರೆಕಾಯಿ ಎಣ್ಣೆಗಾಯಿ ಇವು ನಾನು ಒಂದು ಸರಿ ತೋರಿಸಿರಲಿಲ್ಲ ನನ್ನ ವೀಡಿಯೋದೊಳಗೆ. ಅದಕ್ಕಾಗಿ ಇವತ್ತು ಮಾಡತ್ತಿದ್ನಲ್ಲ, ಹೆಂಗೋ ಶೇರ್ ಮಾಡ್ಕೊಂಡ್ರತ್ತಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಇವಾಗ ನೋಡ್ರಿ ನಾನು ಒಂದು 3 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೇನಿ ನೋಡ್ರಿ. ಜಾಸ್ತಿ ಗ್ರೇವಿ ಬೇಕನ್ನೋರು ಇನ್ನೂ ಜಾಸ್ತಿ ಹಾಕ್ಕೋಬೋದು. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೆ ಮಾಡ್ತಿರೋದ್ರಿಂದ 3 ಮೀಡಿಯಮ್ ಸೈಜು ಈರುಳ್ಳಿನ ಹಾಕ್ಕೊಂಡೇನಿ ನೋಡ್ರಿ. ಹಾಕ್ಕೊಂಡು ಚೆಂದಾಗ ಫ್ರೈ ಮಾಡ್ಕೊಳತ್ತೇನೆ. ಇದನ್ನು ಭಾಳ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂಚೂರು ಫ್ರೈ ಮಾಡ್ಕೊಂಡ್ರೆ ಸಾಕು ಇದನ್ನು. ಇವಾಗ ನೋಡ್ರಿ ಇದಕ್ಕೆ ಒಂದು 6 ಹಸಿಮೆಣ್ಸಿನ್ಕಾಯಿನ ನಾನು ಹಾಕ್ಕೊಂಡೇನಿ. ಆಮೇಲೆ 1 ಗಡ್ಡೆ ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಂಡೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡೀನಿ. ಒಂದು ಚೂರು ಹುಣಸೆ ಹಣ್ಣು ಹಾಕ್ಕೊಂಡೀನಿ ನೋಡ್ರಿ. ಹುಣಸೆ ರಸ ಬೇಕಾದರೂ ಹಾಕ್ಕೋಬೋದು, ನಾನು ಹುಣಸೆ ಹಣ್ಣು ಹಾಕ್ಕೊಂಡೀನಿ. ಇವಾಗ ನೋಡ್ರಿ ಅದನ್ನೆಲ್ಲನೂ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳತ್ತೇನೆ ನೋಡ್ರಿ. ಇವಾಗ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೀನಿ. ಹಾಕ್ಕೊಂಡು ಚೆಂದಾಗ ನಾನು ಫ್ರೈ ಮಾಡ್ಕೊಳತ್ತೀನಿ. ಭಾಳ ಫ್ರೈ ಮಾಡ್ಕೋಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪನ ಫ್ರೈ ಮಾಡ್ಕೋಬೇಕು ಇದನ್ನು. ಇವಾಗ ನೋಡ್ರಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಒಂದು ಚೂರು ಬೆಲ್ಲ ಹಾಕ್ಕೊಳತ್ತೀನಿ ನೋಡ್ರಿ. ನಾನು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಮುಗೀತು ನೋಡ್ರಿ ಇದು. ನೋಡ್ರಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೇನೆ ನಾನು. ನೋಡ್ರಿ ಅದನ್ನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಇದನ್ನು ಕಂಪ್ಲೀಟಾಗಿ ಇದು ತಣ್ಣಗಾಗಕ್ಕೆ ಬಿಡ್ಬೇಕು ಇದನ್ನು ಫ್ರೈ ಆದಮೇಲೆ. ಇವಾಗ ನೋಡ್ರಿ ತಣ್ಣಗಾದ್ಮೇಲೆ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳತ್ತೇನೆ ನೋಡ್ರಿ. ಈಗ ಫುಲ್ಲು ನುಣ್ಣಗೆ ರುಬ್ಬೇಕಂತೇನಿಲ್ಲ, ಒಂಚೂರು ತರಿಯಾಗಿದ್ದರೂ ನಡೀತತಿ. ಇವಾಗ ನೋಡ್ರಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಇದನ್ನು 1 ರೌಂಡ್ ತಿರುಗಿಸ್ಕೊಂಡು ಬಂದೀನಿ. ಇವಾಗ ಇದಕ್ಕೆ ನೋಡ್ರಿ ನಾನು ಹುಚ್ಚೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಹಾಕ್ಕೊಳತ್ತೀನಿ. 2 ಚಮಚದಷ್ಟು ಶೇಂಗಾ ಪುಡಿ ಹಾಕ್ಕೊಂಡೀನಿ ನೋಡ್ರಿ. ಇವಾಗ ನಾನು ಪುಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಪುಡಿ ಹಾಕ್ಕೊಳತ್ತೀನಿ. ಇಲ್ಲ ಅನ್ನೋರು ಎಳ್ಳು ಅಂದರೆ ಹುಚ್ಚೆಳ್ಳು ಕಡಲೆ ಬೀಜನ ಹುರಿದ್ಬಿಟ್ಟು ನಾವೇನು ಈರುಳ್ಳಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋದು ರುಬ್ಕೊಳತ್ತಿರ್ತೀವಲ್ಲ ಆವಾಗನ ಹಾಕ್ಕೋಬೋದು ನೋಡ್ರಿ. ನನ್ನ ಹತ್ರ ಪುಡಿ ನಾನು ಮಾಡಿ ಇಟ್ಕೊಂಡಿರೋದ್ರಿಂದ 1 ರೌಂಡು ಮಿಕ್ಸಿ ಹಾಕ್ಕೊಂಡು ಇವಾಗ ನೋಡ್ರಿ 2 ಪುಡಿನ ಹಾಕ್ಕೊಂಡು ನಾನು ಮತ್ತೆ ಮಿಕ್ಸಿಗೆ ಹಾಕ್ಕೊಳತ್ತೀನಿ ನೋಡ್ರಿ. ಈಗ ನೋಡ್ರಿ ಈ ಥರ ನಾನು ರುಬ್ಕೊಂಡೇನಿ. ಇವಾಗ ಇದನ್ನು ನಾನು ಎಲ್ಲ ಥರ ಪಲ್ಯಕ್ಕೂ ಹುಚ್ಚೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಹಾಕೋದ್ರಿಂದ ನಾನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನೀವು ಮುಂಚೆನೇ ಈರುಳ್ಳಿ ಹುರ್ಕೊಳ್ಳೋ ಮುಂಚೆನೇ ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಒಂಚೂರು ಹುಚ್ಚೆಳ್ಳು ಹಾಕ್ಕೊಂಡು ನೋಡ್ರಿ ಫ್ರೈ ಮಾಡಿ ಇಟ್ಕೋಬೇಕು. ಆಮೇಲೆ ಈರುಳ್ಳಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳುವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ ನಾನು ಎಣ್ಣೆಗಾಯಿಗೆ ನೋಡ್ರಿ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ. ಇದು ನೋಡ್ಕೊಂಡು ತುಂಬಬೇಕು ಇದ್ರೊಳಗೆ ನೋಡ್ರಿ ಮುರಿದ ಬಿಡ್ತಾವೆ, ಭಾಳ ಎದಿರ್ತಾವೆ. ಬದ್ನಿಕಾಯಿ ಆದ್ರೆ ಕೆಳಗಡೆ ತುಂಬಿರ್ತಾವೆ, ನಾವು ಅಗಲ್ ಮಾಡ್ರೂ ಅವ ಮುರಿದಿಲ್ಲ. ಬೇಗ ಮುರಿತಾವೆ ನೋಡ್ರಿ. ನಿಧಾನಕ್ಕೆ ತುಂಬಬೇಕು. ಇವಾಗ ನೋಡ್ರಿ ಈ ರೀತಿ ನಾನು ತುಂಬ್ಕೊಳತ್ತೇನೆ ನೋಡ್ರಿ. ಎಣ್ಣೆಗಾಯಿಗೆ ಯಾವ ಥರ ತುಂಬ್ತೇವಲ್ಲ ಅದೇ ರೀತಿ ನೋಡ್ರಿ ನಾನು ಎಲ್ಲದಕ್ಕೂ ಅದೇನು ರುಬ್ಬಿಟ್ಕೊಂಡಿದ್ನೆಲ್ಲ ಪೇಸ್ಟ್ ಅದನ್ನೆಲ್ಲ ತುಂಬ್ಕೊಳತ್ತೇನೆ ನೋಡ್ರಿ. ನಾವು ಇದೇ ಥರನ ದಪ್ಪ ಮೆಣಸಿನ್ಕಾಯಿ ಹಾಕಿ ಮಾಡ್ಬೋದು. ಬದ್ನಿಕಾಯಿ ಎಣ್ಣೆಗಾಯಿ ಅಂತೂ ಎಲ್ಲರೂ ಮಾಡ್ತಾರೆ ಈಗ ಆಲ್ಮೋಸ್ಟ್. ಹೀರೆಕಾಯಿ ಎಣ್ಣೆಗಾಯಿ ನೋಡ್ರಿ. ಆಮೇಲೆ ತೊಂಡೆಕಾಯಿಗೂ ಸೇಮು ಗೊಜ್ಜನ ಹಾಕಬೇಕು ನೋಡ್ರಿ. ಈಗ ಎಲ್ಲ ಥರ ನಾನು ತುಂಬ್ಕೊಂಡೀನಿ. ಇವಾಗ ಪ್ಯಾನಿಗೆ ಒಂಚೂರು ಎಣ್ಣೆ ಹಾಕ್ಕೊಂಡೀನಿ ನೋಡ್ರಿ. 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ ನಾನು, ಅಂದರೆ ಕೆಳಗಡೆ ಅಂಟಬಾರ್ದು ಅಂತೇಳಿ ನೋಡ್ರಿ. ಎಣ್ಣೆ ಹಾಕ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಇವಾಗ ತುಂಬಿಟ್ಟಿರುವಂಥ ಎಲ್ಲ ಹೀರೆಕಾಯಿನ ನಾನು ಇಟ್ಕೊಳತ್ತೇನೆ ನೋಡ್ರಿ. ಇದ್ರೊಳಗೆ ಫ್ರೈಯಿಂಗ್ ಪ್ಯಾನ್ ಒಳಗೆ ಲೇಟ್ ಆಕೈತಿ ಅನ್ನೋರು ಕುಕ್ಕರ್ ಒಳಗೆ ಇನ್ನೂ 1 ವಿಷಲ್ ಬರೋಕ್ಕೂ ಮುಂಚೆನೇ ಆಫ್ ಮಾಡಿದ್ರೂ ನೋಡ್ರಿ
ಕುಕ್ಕರ್ ಒಳಗೆ ಮಾಡಿರೋನು ಕರೆಕ್ಟಾಗಿ ಬರ್ತೈತಿ ಇದು. ಆದ್ರೆ ಒಂದು ವಿಷಲ್ ಹೊಡ್ಸಿರೋ ಫುಲ್ ಎಲ್ಲ ಸ್ಮ್ಯಾಶ್ ಆಗಿಬಿಡ್ತೈತಿ. ಇನ್ನೂ ಒಂದು ವಿಷಲ್ ಬರೋಕ್ಕೂ ಮುಂಚೆ ನಾನು ಆಫ್ ಮಾಡ್ಕೊಂಡ್ರೆ ಬೇಗ ಆಕ್ಕೈತೆ ನೋಡಿರಿ. ನಾನು ಹೆಂಗೂ ಟೈಮ್ ಇತ್ತಲ್ಲ ಅಂಥೇಳಿ ನಾನು ಹಂಗೆ ಬಾಣಲಿ ಒಳಗೆ ಮಾಡತ್ತೇನೆ ನೋಡಿರಿ. ಇವಾಗ ಎಲ್ಲ ಹಾಕಿದ ಮೇಲೆ ನೋಡಿರಿ ಒಂಚೂರು ನಾನು ನೀರು ಹಾಕ್ಕೊಂಡೇನೆ. ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ. ಈಗ ಕೆಳಗಿದು ತಳ ಅಂಟ್ತತಿ, ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ಪದೇ ಪದೇ ಒಂದು 2 ನಿಮಿಷಕ್ಕೆ 3 ನಿಮಿಷಕ್ಕೆ ಎಡಿಸ್ತಾ ಇರ್ಬೇಕು ಇದನ್ನು. ಇವಾಗ ನೋಡಿರಿ ಎಲ್ಲ ಮಿಕ್ಸ್ ಮಾಡಿ ನಾನು ಮುಚ್ಚಿಟ್ಕೊಂಡೀನಿ. ಮುಚ್ಚಿಟ್ಕೊಂಡು ನೋಡಿರಿ ಇವಾಗ ಬೆಂದತ್ತದು. ನಾನು ಸ್ಟವ್ ಆಫ್ ಮಾಡಿದ್ದೇನೆ. ಇವಾಗ ನೋಡಿರಿ ಬೆಂದತ್ತೋ ಇಲ್ಲೋ ಅಂಥೇಳಿ ಹೆಂಗೆ ಚೆಕ್ ಮಾಡೋದಂತಂದ್ರೆ ಒಂದು ಟೂತ್ಪಿಕ್ ಅಥವಾ ನೋಡಿರಿ ಚಾಕುಲಿ ಈ ಥರ ನೋಡಿರಿ ಚುಚ್ಚಿ ನೋಡಬೇಕು. ನೋಡಿರಿ ಇವಾಗಿದು ಬೆಂದತಿ. ಇವಾಗ ನೋಡಿರಿ ಹೀರೆಕಾಯಿನಗೈ ರೆಡಿ ಆಯ್ತು. ನಾನಿವತ್ತು ಇದಕ್ಕೆ ಜೋಳದ ರೊಟ್ಟಿ ಮಾಡತ್ತಿದ್ನಿ. ಜೋಳದ ರೊಟ್ಟಿ ನಾನು ಆಲ್ರೆಡಿ ತೋರಿಸಿರೋದ್ರಿಂದ ಅದನ್ನೇನು ತೋರಿಸ್ತಾ ಇಲ್ಲ ರೆಸಿಪಿನ. ಪಲ್ಯ ಮಾಡಿಟ್ಟು ನೋಡಿರಿ ಊಟ ಎಲ್ಲ ಮುಗಿದಾದ್ಮೇಲೆ ನಮ್ಮ ಮನೆಯವರು ಆಫೀಸ್ಗೆ ಹೋದ್ಮೇಲೆ ನಾನು ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡೆ ನೋಡಿರಿ. ಅಂದ್ರೆ ಫ್ರಿಜ್ಜು ನಾನು ಒರೆಸೇ ಇರಲಿಲ್ಲ, ಆಲ್ಮೋಸ್ಟ್ 1 ತಿಂಗಳಾಗಿತ್ತು. ಅದಕ್ಕೆ ಇವತ್ತು ಹೆಂಗೋ ಮಧ್ಯಾಹ್ನ ಫ್ರೀ ಇದ್ನಲ್ಲ ಅಂಥೇಳಿ ನಾನು ಫ್ರಿಜ್ಜ್ ಕ್ಲೀನ್ ಮಾಡ್ಕೊಳತ್ತೇನೆ ನೋಡಿರಿ. ಫಸ್ಟ್ ಹಿಂದೆಗಡೆ ಸ್ವಿಚ್ ಎಲ್ಲ ನಾನು ಆಫ್ ಮಾಡಿ ಪ್ಲಗ್ ಎಲ್ಲ ತೆಗೆದೇನೆ ನೋಡಿರಿ. ತೆಗೆದ ನಂತರ ಇದರೊಳಗಿರೋ ಸಾಮಾನು ಐಟಮ್ಸ್ ಎಲ್ಲ ಗ್ಯಾಸ್ ಕಟ್ಟೆ ಮೇಲೆ ಹೋಗಿಟ್ಟೇನೆ ನಾನು ನೋಡಿರಿ. ಆಫ್ ಮಾಡಿದಾದ್ಮೇಲೆ ಎಲ್ಲನೂ ಅದರಲ್ಲಿರೋ ಸಾಮಾನೆಲ್ಲ ತೆಗೆದು ಕಟ್ಟೆ ಮೇಲೆ ಜೋಡಿಸ್ಕೊಂಡೇನಿ. ನಾವು ತಿಂಗಳಿಗೊಂದು ಸರಿ ಒರೆಸ್ಕೊಂಡ್ರೆ ಸಾಕು ಫ್ರಿಜ್ಜನ್ನ. ಇವಾಗ ನೋಡಿರಿ ಮಿಲ್ಕ್ ಝೋನ್ ಅಂತ ಇಲ್ಲಿ ಇರ್ತದಲ್ಲ ಟ್ರೇ, ಅದನ್ನು ತೆಕ್ಕೊಂಡೇನಿ ನಾನು. ಎಲ್ಲ ಒಳಗಡೆ ಇರೋ ರ್ಯಾಕ್ ಎಲ್ಲನೂ ತೆಗೆದು ವಾಶ್ ಮಾಡ್ತೀನಿ ನೋಡಿರಿ. ಈಗ ಒಳಗಡೆ ಇರೋ ಎಲ್ಲ ರ್ಯಾಕನ್ನು ನಾನು ತಗೊಳತ್ತೀನಿ. ಇವು ಗ್ಲಾಸಿನೂ ಸ್ವಲ್ಪ ಹುಷಾರಾಗಿ ನೋಡಿರಿ ತೆಗೆದು ಇಡಬೇಕು. ಮತ್ತು ಒಂದು ಸರಿ ಹಾಳೋದು ಅಂದ್ರೆ ಮತ್ತು ವೇಸ್ಟ್ ಆಕತಿ ನೋಡಿರಿ. ಎಲ್ಲನೂ ತೆಗೆದಿಟ್ಟೆ. ನಾನು ಅಡುಗೆ ಮನೆಯಾಗ ಜಾಗ ಇಲ್ಲ ಅಂಥೇಳಿ ಹೊರಗಡೆನೇ ಇಟ್ಕೊಂಡೀನಿ ಹಾಲಲ್ಲಿ ಫ್ರಿಜ್ಜ್ ನೋಡಿರಿ. ಸೈಡಲ್ಲಿರೋ ಎಲ್ಲ ರ್ಯಾಕ್ನ ನಾನು ತೆಕ್ಕೊಂಡೇನಿ. ಒಬ್ಬೊಬ್ಬರು ಫ್ರಿಜ್ ತೆಗ್ಯಾಕೆ ಬರ್ತಾವೆ, ಒಂದೊಂದು ಫ್ರಿಜ್ ತೆಗ್ಯಾಕೆ ಬರೋದಿಲ್ಲ. ನಮ್ಮ ಫ್ರಿಜ್ ನೋಡಿರಿ ತೆಕ್ಕೋಬೋದು. ಇವಾಗ ನೋಡಿರಿ ನಾನು ಎಲ್ಲನೂ ಹುಷಾರಾಗಿ ತೊಳೆಯತ್ತೇನೆ. ನಾನು ಮಾಮೂಲಿ ಪಾತ್ರೆ ತೊಳೆಯೋಕೆ ಯೂಸ್ ಮಾಡ್ತೇನಲ್ಲ ಅದೇ ಸೋಪನ್ನು ಯೂಸ್ ಮಾಡಿಕೊಂಡು ತೊಳೆಯತ್ತೇನೆ ನೋಡಿರಿ. ಎಲ್ಲನೂ ತಿಕ್ಕಿ ನಂತರ ವಾಶ್ ಮಾಡಿ ನೀರು ಸೋರಕ್ಕೆ ಇಡಬೇಕು ನೋಡಿರಿ. ಈಗ ಸೈಡಲ್ಲಿರೋ ರ್ಯಾಕ್ ಇವೆಲ್ಲ ನಾನೆಲ್ಲ ಸೋಪ್ ಹಚ್ಚಿ ತಿಕ್ಕಿ ಇವಾಗೆಲ್ಲ ನೋಡಿರಿ ತೊಳೆದಿಡತ್ತೇನೆ. ನನಗೆ ಅರ್ಜೆಂಟ್ ಒಳಗೆ ಎಲ್ಲಾರ ಒಡೆದು ಅಂದರೆ ಏನು ಮಾಡೋದು ಅಂಥೇಳಿ ನೋಡಿರಿ ಎಷ್ಟು ನಿಧಾನಕ್ಕೆ ನಾನು ತೊಳೆಯತ್ತಿದ್ನಿ ನೋಡಿರಿ. ಈಗ ಸೈಡಲ್ಲಿರೋ ರ್ಯಾಕೆಲ್ಲ ತೊಳೆದನ್ನು ನಾನು. ಇವಾಗ ನೋಡಿರಿ ಇದು ಫಸ್ಟು ಇಲ್ಲಿ ಮೇಲ್ಗಡೆ ಇಟ್ಟಿರ್ತಾವೆ ನೋಡಿರಿ ಹಾಲಿನ ಪ್ಯಾಕೆಟ್ ಇಡೋಕೆ ಮಿಲ್ಕ್ ಝೋನ್ ಅಂತೇಳಿ, ಅದನ್ನು ತೊಳ್ಕೊಳತ್ತೆ ನಾನು. ಯಾಕಂದ್ರೆ ಫ್ರಿಜ್ ಒಳಗೆ ನಾನು ಆಫ್ ಮಾಡಿದ್ನಲ್ಲ, ಅಂದ್ರೆ ಮೇಲ್ಗಡೆ ಇರೋ ಫ್ರೀಝರಲ್ಲಿರೋ ನೀರೆಲ್ಲ ಕೆಳಗೆ ಬಿಡಾತಿತ್ತು. ಹಾಗಾಗಿ ಫಸ್ಟ್ ಇದನ್ನು ತೊಳೆದು ಅದಕ್ಕೆ ಹಾಕಿಬಿಡ್ಬೇಕಂತೇಳಿ ನೋಡಿರಿ ನಾನು ತೊಳೆದು ಸ್ವಲ್ಪ ನೀರು ಸೋರಕ್ಕೆ ಇಟ್ಟೇನೆ ಅದನ್ನು. ಇವಾಗ ತರಕಾರಿ ಕೆಳಗಿಡ್ತಾವಲ್ಲ ಡ್ರಾಯರ್, ಅದನ್ನು ತೊಳ್ಕೊಳತ್ತೇನೆ ನೋಡಿರಿ. ಫ್ರಿಜ್ಜು 1 ತಿಂಗಳಿಗೊಂದು ಸರಿ ಒರೆಸಿದ್ರೆ ಸಾಕು. ಆದರೆ ಅದ್ರ ಹಿಂದೆಗಡೆ ವೇಸ್ಟ್ ನೀರು ಹೊಕ್ಕಿರ್ತೈತಲ್ಲ, ಕೆಳಗಡೆ ಒಂದು ಟ್ರೇ ಇರ್ತೈತಿ, ನಾನು ತೋರಿಸ್ತೇನೆ ಇವಾಗ ನಿಮ್ಗೆ. ಅದನ್ನು ಮಾತ್ರ ವಾರಕ್ಕೊಂದು ಸರಿ ಮಿಸ್ ಮಾಡ್ದೆ ತೆಗೆದು ವಾಶ್ ಮಾಡ್ಬೇಕು ನೋಡಿರಿ. ಇಲ್ಲ ಅಂತಂದ್ರೆ ಸ್ಮೆಲ್ ಬರ್ತೈತದು ಮತ್ತು ಅದರೊಳಗೆಲ್ಲ ಹುಳ ಹಾಕ್ಕವು ನೀರು ಜಾಸ್ತಿ ನಿಂತ್ರೆ. ಒಂದು ವಾರಕ್ಕೊಂದು ಸರಿ ಅಂತೂ ಕ್ಲೀನ್ ಮಾಡ್ಬೇಕು ನೋಡಿರಿ. ನಾನು ಫ್ರಿಜ್ 1 ತಿಂಗಳಿಗೊಂದು ಸರಿ ಕ್ಲೀನ್ ಮಾಡಿದ್ರು ಆ ಟ್ರೇ ಮಾತ್ರ ವೀಕ್ಲಿ ಒನ್ಸ್ ತೆಗೆದು ಕ್ಲೀನ್ ಮಾಡಿ ಹಾಕಿರ್ತೇನೆ ನಾನು. ಇವಾಗ ನೋಡಿರಿ ಇವೆಲ್ಲ ಗ್ಲಾಸ್ ಐಟಮ್ಸು, ಇವನ್ನೂ ಅಷ್ಟೇ ಎಲ್ಲ ಕ್ಲೀನಾಗಿ ನಾನು ಒಂದೊಂದು ತೊಳೆದಿಡತ್ತೀನಿ. ಕೆಳಗೆ ಇಟ್ಕೊಂಡೀನಿ, ಒಂದೊಂದು ತಂದು ನೋಡಿರಿ ಎಲ್ಲನೂ ನಾನಿವಾಗ ತೊಳೆದ್ನಿ, ನೀರು ಸೋರಕ್ಕಿಟ್ಟೇನಿ. ಈ ಕಡೆ ಎಲ್ಲ ನೋಡಿರಿ ಫ್ರಿಜ್ಜಲ್ಲಿರೋ ಐಟಮ್ಸ್ ಎಲ್ಲ ನಾನು ತೆಗ್ದು ಈ ಕಡೆ ಇಟ್ಕೊಂಡೀನಿ. ಸಾನ್ವಿ ಮಲಗಿದಾಳು, ಹಾಗಾಗಿ ನಾನು ಆರಾಮಾಗಿ ಕೆಲಸ ಮಾಡ್ಕೊಳತ್ತೇನೆ ನೋಡಿರಿ. ಇವಾಗ ನೋಡಿರಿ ನಾನು ಫ್ರಿಜ್ ಒರೆಸೋಕೆ ಮಾಮೂಲಿ ತಣ್ಣೀರನ್ನು ತೊಗೊಳತ್ತೀನಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಆಮೇಲೆ ಅಡುಗೆ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ. ಯಾಕಂದ್ರೆ ಫ್ರಿಜ್ ಒಳಗೆ ನಾವು ಫುಡ್ ಐಟಮ್ಸ್ ಎಲ್ಲ ಇಡೋದ್ರಿಂದ ನಾನು ಯಾವುದೇ ಥರ ಕೆಮಿಕಲ್ ಇರೋ ಸ್ಪ್ರೇ ಮತ್ತು ಸೋಪ ಯಾವುದನ್ನು ಯೂಸ್ ಮಾಡತ್ತಿಲ್ಲ. ಬರೀ ನೋಡಿರಿ ಲೆಮನ್ನು ಅಡುಗೆ ಸೋಡಾ ಹಾಕ್ಕೊಳತ್ತೇನೆ ನೋಡಿರಿ.
ಇಷ್ಟು ಹಾಕ್ಕೊಂಡು ಚೆಂದಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ಕ್ಲೀನಾಗಿ ಒರೆಸ್ಕೊತೇನೆ ನೋಡಿರಿ. ನೋಡಿರಿ ಈಗ ರೆಡಿ ಮಾಡ್ಕೊಂಡು ನೋಡಿರಿ ಒಂದು ಕರ್ಚಿಫ್ ತೊಗೊಂಡಿನಿ ಕಾಟನ್, ಅದರೊಳಗೆಲ್ಲ ಕ್ಲೀನಾಗಿ ಒರೆಸ್ಕೊತೇನೆ ನೋಡಿರಿ. ಸ್ವಲ್ಪ ಗಲೀಜಾಗಿತ್ತು ಫ್ರಿಜ್, ಅಂದ್ರೆ ಸಾನ್ವಿ ಅದೆಷ್ಟು ಸಾರಿ ತೆಗಿತಾಳೋ ಹಾಕ್ತಾಳೋ ಫ್ರಿಜ್, ಹಾಗಾಗಿ ಭಾಳ ಗಲೀಜು ಮಾಡಿರ್ತಾಳಕ್ಕಿ. ಮೇಲ್ಗಡೆ ಫ್ರೀಝರ್ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂತಂದ್ರೆ ಅದ ನಾನು ಎಲ್ಲ ಮೆಲ್ಟಾಗಿ ನೀರಾಗಿ ಹೋಗ್ಕತಿ, ಆಟೋಮೆಟಿಕ್ ಐತಿದೆ, ತೆಗಿಬೇಕಂತ ಏನಿಲ್ಲ ನೋಡಿರಿ ನಮ್ಮ ಫ್ರಿಜ್ ಒಳಗೆ. ಇವಾಗ ನೋಡಿರಿ ಫಸ್ಟ್ ಮೇಲ್ಗಡೆ ಎಲ್ಲ ಒರೆಸಿ ನಾನು ಅದೇನು ಮಿಲ್ಕ್ ಝೋನ್ದು ಟ್ರೇ ಇತ್ತಲ್ಲ ಫಸ್ಟ್ ಅದನ್ನು ಹಾಕಿದ್ದೇನೆ ನೋಡಿರಿ ಈಗ, ಯಾಕಂತಂದ್ರೆ ನೀರೆಲ್ಲ ಕೆಳಗೆ ಸೋರಾತಿತ್ತು, ಅದಕ್ಕಾಗಿ ಅದನ್ನು ಹಾಕಿದ್ದೇನೆ. ಈ ಕಡೆ ಸೈಡೆಲ್ಲ ನೋಡಿರಿ ಕ್ಲೀನಾಗಿ ಒರೆಸ್ಕೊಳತ್ತೇನೆ. ಒಬ್ಬೊಬ್ಬರು ಫ್ರಿಜ್ಜು ಸ್ಮೆಲ್ ಬರ್ತೈತಿ ಅಂತ ಹೇಳ್ತಾರೋ, ಸ್ಮೆಲ್ ಬರಬಾರ್ದು ಅಂತಂದ್ರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಕಟ್ ಮಾಡಿ ಫ್ರಿಜ್ಜಲ್ಲಿ ಎಲ್ಲರ ಸೈಡಲ್ಲಿ ಇಡ್ರಿ. ಇಲ್ಲ ಅಂತಂದ್ರೆ ಒಂದೆರಡು ಏಲಕ್ಕಿನ ಬಿಡಿಸಿ ಅದನ್ನು ಅಷ್ಟೇ ಒಂದು ಪ್ಲೇಟಲ್ಲಿ ಹಾಕಿ ಸೈಡಲ್ಲಿ ಎಲ್ಲರ ಇಡ್ರಿ ಫ್ರಿಜ್ ಒಳಗೆ, ಆವಾಗ ಫ್ರಿಜ್ ಸ್ಮೆಲ್ ಬರೋದಿಲ್ಲ. ನಮ್ಮ ಮನೆಗಂತೂ ಫ್ರಿಜ್ ಸ್ಮೆಲ್ ಬರೋದಿಲ್ಲ ನೋಡಿರಿ, ಯಾಕಂತಂದ್ರೆ ಅವಾಗವಾಗ ಒರೆಸ್ಕೊಂಡಿರ್ತೀವಲ್ಲ, ಹಾಗಾಗಿ ಫ್ರಿಜ್ಜು ವಾಸನೆ ಬರೋದಿಲ್ಲ. ಮತ್ತು ಒಬ್ಬೊಬ್ರು ಏನಂತಂದ್ರೆ ಹಿಂದಿನ ದಿವಸ ಮಾಡಿದ ಅಡುಗೆ ಅದೆಲ್ಲ ರಾತ್ರಿ ಇಟ್ಟು ಮಲಗ್ತಾರೆ ಫ್ರಿಜ್ ಒಳಗೆ, ನಾಳೆ ತಿಂದ್ರಾತಂತೇಳಿ ವೇಸ್ಟ್ ಆಕತ್ತಂತೇಳಿ. ನಮ್ಮ ಮನ್ಯಾಗ ನೋಡಿರಿ ನಾನು ಯಾವುದೇ ಥರ ಅಡುಗೆನ ಇಡೋದಿಲ್ಲ ಫ್ರಿಜ್ ಒಳಗೆ, ಬರೀ ತರಕಾರಿ, ಸೊಪ್ಪು, ಹೂವು, ಹಾಲು ಮತ್ತು ದೋಸೆ ಹಿಟ್ಟು, ಚಪಾತಿ ಹಿಟ್ಟು ಕಲಸಿರೋದು ಉಳಿದ್ರೆ ಇದನ್ನಷ್ಟೇ ನಾನು ಫ್ರಿಜ್ ಒಳಗೆ ಇಡ್ತೇನೆ ನೋಡಿರಿ. ಇನ್ನು ಯಾವುದೇ ಥರ ಪಲ್ಯ, ಸಾಂಬಾರು, ಅನ್ನ ಇದು ಯಾವುದು ನಾನು ಫ್ರಿಜ್ ಒಳಗೆ ಇಡೋದಿಲ್ಲ, ಯಾಕಂದ್ರೆ ವೇಸ್ಟ್ ಆಗುವಾಗ ನಾನು ಅಡುಗೆನೂ ಮಾಡೋದಿಲ್ಲ, ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾಡ್ಕೊಂಡಿರ್ತೀವಿ. ಇವಾಗ ನೋಡಿರಿ ನಾನು ಹೇಳಿದ್ನಲ್ಲ ಹಿಂದೆಗಡೆ ಒಂದು ಟ್ರೇ ಇರ್ತದೆ ಅಂತೇಳಿ, ಅದನ್ನು ತೆಗಿತೇನೆ ನೋಡಿರಿ. ನಿಮ್ಗೆ ಅಲ್ಲಿ ಕಾಣಿಸ್ತಿರ್ಬೋದು ನೀರು ಸೋರ್ತಿರೋದು, ಯಾಕಂದ್ರೆ ಫ್ರಿಜ್ ಆಫ್ ಮಾಡೇವಲ್ಲ ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಸೋರಾತತಿ. ಇವಾಗ ನೋಡಿರಿ ನಟ್ಟೆಲ್ಲ ತೆಗೆದು ನಾನಿವಾಗ ಟ್ರೇನ ತೆಕ್ಕೊಳತ್ತೀನಿ ನೋಡಿರಿ. ಅಲ್ಲಿ ನೀರು ಸೋರಾತತಿ, ಹಂಗೆ ಬಿಟ್ರೆ ಮಿಷಿನ್ ಮೇಲೆಲ್ಲ ಬೀಳತೈತೆ ಅಂತೇಳಿ ನೋಡಿರಿ ಒಂದು ಸಣ್ಣ ಡಬ್ಬನ ಇಡತ್ತೆ ನಾನು, ಇದನ್ನು ಕ್ಲೀನ್ ಮಾಡ್ಕೊಂಡು ಬರೋವರೆಗೂ. ನೋಡಿರಿ ನಾನು ಒಂದು ವಾರದಿಂದ ತೊಳೆದಿದ್ನಿ, ಹಾಗಾಗಿ ನೋಡಿರಿ ಒಂದು ಸ್ವಲ್ಪ ನಾನು ನೀರದವು. ಇವಾಗ ನೋಡಿರಿ ಕ್ಲೀನಾಗಿ ಎಲ್ಲ ತೊಳ್ಕೊಂಡು ಬಂದೆ ನಾನು ಟ್ರೇ ಸೋಪ್ ಹಚ್ಚಿ. ಇವಾಗ ಪುನಃ ಅಲ್ಲಿಗೆ ಫಿಕ್ಸ್ ಮಾಡತ್ತೇನೆ ನೋಡಿರಿ. ಈಗ ನೋಡಿರಿ ಹಾಕಿ ಅದರ ನಟ್ಟನ್ನ ಪುನಃ ಟೈಟ್ ಮಾಡತ್ತೀನಿ. ನೋಡಿರಿ ಇದನ್ನು ಏನಾದರೂ ಕ್ಲೀನ್ ಮಾಡಲಿಲ್ಲ ಅಂತಂದ್ರೆ ಭಾಳ ಗಲೀಜಾಗಿ ಸ್ಮೆಲ್ ಬರ್ತೈತಿ ಇದು, ಇದನ್ನು ಮಾತ್ರ ಕ್ಲೀನ್ ಮಾಡ್ಕೊತ ಇರಿ. ಫ್ರಿಜ್ ನಿಮ್ಗೆ ಯಾವಾಗ ಫ್ರೀ ಇರ್ತೈತಿ ಆವಾಗ ಕ್ಲೀನ್ ಮಾಡಿರಿ, ಮತ್ತು ಮೇಲೆ ಮೇಲೆ ಒರೆಸ್ಕೊತ ಇದ್ರೆ ನಡೀತೈತಿ. ಇವಾಗ ನೋಡಿರಿ ನಾನು ಈ ಥರ ಸ್ಕ್ರೂ ಡ್ರೈವರ್ನ ನಾನು ಅದಕ್ಕೆ ಟೈಟ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ, ಸ್ಟಾರ್ ಥರ ಐತದು ಅದನ್ನು. ಇವಾಗ ನೋಡಿರಿ ಕಂಪ್ಲೀಟಾಗಿ ಫ್ರಿಜ್ ಎಲ್ಲ ಒರೆಸೇನಿ ನಾನು, ಮುಂದೆ ಹಿಂದೆ ಎಲ್ಲ ಒರೆಸೇನಿ. ನೋಡಿರಿ ಎಷ್ಟು ಕ್ಲೀನ್ ಆಗೈತೆ ಅಂತೇಳಿ. ಇನ್ನೆಲ್ಲ ತೊಳೆದಿಟ್ಟೇನೆಲ್ಲ ರ್ಯಾಕೆಲ್ಲ ಅದನ್ನೆಲ್ಲ ತಂದು ಹಾಕಬೇಕೀಗ. ನೋಡಿರಿ ಎಷ್ಟು ಕ್ಲೀನ್ ಆಗೈತಿ ಫ್ರಿಜ್. ಇವಾಗ ನೋಡಿರಿ ಎಲ್ಲನೂ ನಾನು ಜೋಡಿಸಿದ್ದೇನೆ. ಇವಾಗ ನೋಡಿರಿ ಮೇಲ್ಗಡೆ ಹಾಲಿನ ಪ್ಯಾಕೆಟ್ ಇಟ್ಟೇನಿ, ಇಲ್ಗಡೆ ಕೆಳಗಡೆ ಖಾರ ಆಮೇಲೆ ಚಪಾತಿ ಹಿಟ್ಟು ಕಲಸಿದ್ದಿತ್ತು ಅದು, ಈ ಕಡೆ ಹಾಲಿಟ್ಟೇನಿ. ಕೆಳಗಡೆ ನೋಡಿರಿ ಒಂದರಲ್ಲಿ ಟೊಮ್ಯಾಟೊ, ಗೋಡಂಬಿ ಮತ್ತು ಆ ಬಸ್ಕೆಟಲ್ಲಿ ಫ್ರೂಟ್ಸ್ ಇಟ್ಟಿರ್ತೇನೆ. ಇಲ್ಲಿ ಕರಿಬೇವು ಸೊಪ್ಪು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ನೋಡಿರಿ ಕೆಳಗಡೆ ಇಟ್ಟೇನಿ. ಇಲ್ಲೆಲ್ಲ ಪಲ್ಯಕ್ಕೆ ಏನು ಬೇಕು ತರಕಾರಿ ಅದನ್ನು ಇಟ್ಕೊಂಡೆ ನಾನು ಟ್ರೇ ಒಳಗಡೆ. ಮೇಲ್ಗಡೆ ನೋಡ್ಬೋದು ನೀವೆಲ್ಲ ಖಾಲಿ ಐತಿ. ಇಲ್ಲಿ ನೋಡಿರಿ ಈ ಥರ ಬಾಕ್ಸಲ್ಲಿ ಫ್ರೂಟ್ಸು ಕಟ್ ಮಾಡಿರೋದು, ಶುಂಠಿ, ಬೆಳ್ಳುಳ್ಳಿ ಆ ಥರ ಇಟ್ಕೊಂಡೇನಿ. ಇಲ್ಲಿ ಜಾಮು, ಉಪ್ಪಿನಕಾಯಿ, ಆಮೇಲೆ ಹಾಲಿನ ಕೆನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲಾಸ್ಟಲ್ಲಿ ಮಸಾಲೆ ಎಲ್ಲ ಇಟ್ಕೊಂಡೇನಿ ನೋಡಿರಿ. ಇಷ್ಟ ನಾನು ಸ್ಟೋರ್ ಮಾಡೋದು ಫ್ರಿಜ್ ಒಳಗೆ. ಇನ್ನೊಂದು ದೋಸೆ ಹಿಟ್ಟಷ್ಟು ಸ್ಟೋರ್ ಮಾಡ್ತೇನೆ. ಇದನ್ನು ಬಿಟ್ಟರೆ ನಾನು ಅಡುಗೆ ಎಲ್ಲ ಏನೂ ಇಡೋದಿಲ್ಲ. ಹೂ ತಂದಾಗ ಹೂ ಮಿಕ್ಕಿದ್ರೆ ಹೂ ಇಡ್ತೇನೆ ನೋಡಿರಿ. ಈ ಥರ ನಾನು ತರಕಾರಿ ಎಲ್ಲ ಕವರ್ ಒಳಗೆ ಗಂಟು ಕಟ್ಟಿಟ್ಟಿರ್ತೀನಿ, ಯಾಕಂತಂದ್ರೆ ಬೇಗ ಕೈಗೆ ಸಿಗ್ತಾವು ಮತ್ತು ಸಪ್ರೇಟಾಗಿ ನೀಟಾಗಿರ್ತದೆ ಅಂಥೇಳಿ. ನೋಡಿರಿ ಈಗ ಫ್ರಿಜ್ ಕಂಪ್ಲೀಟಾಗಿ ಒರೆಸಿ ನಾನೆಲ್ಲ ಆರ್ಗನೈಸ್ ಮಾಡಿದ್ದೀನಿ. ನಂತರ ನೋಡಿರಿ ಸಂಜೆಗಡೆ ಮಳೆ ಬರತ್ತಿತ್ತು, ನನಗೂ ಫ್ರಿಜ್ಜೆಲ್ಲ ಒರೆಸಿ ಎಲ್ಲ ಕೆಲಸ ಮಾಡಿ ಸಾಕಾಗ್ಬಿಟ್ಟಿತ್ತು. ಏನಾರು ತಿನ್ನಕ್ಕೆ ಮಾಡ್ಕೋಬೇಕಂತಂದ್ರೆ ಮಾಡ್ಕೊಳಕ್ಕೂ ಯಾಕೋ ಮನಸ್ಸಿರಲಿಲ್ಲ ಇವತ್ತು. ಅದಕ್ಕೆ ಏನು ಮಾಡೋಣ ಅಂತಂದ್ರೆ ಶಾಂಡ್ಗೆ ಕರೆದಿರಲಿಲ್ಲ, ಭಾಳ ದಿವಸ ಆಗಿತ್ತು. ಊರಿಂದ ತಂದು ಒಂದೆರಡು ಸಾರಿ ಕರೆದ್ಬಿಟ್ಟು ಹಂಗೆ ಮೇಲೆ ಎತ್ತಿಟ್ಬಿಟ್ಟಿದ್ದೆ ನಾನು. ಅದಕ್ಕೆ ಹೆಂಗೋ ಮಳೆ ಬರತ್ತಿತ್ತಲ್ಲ ಅದಕ್ಕೆ ಒಂದು ಸ್ವಲ್ಪ ಶಾಂಡ್ಗೆ
ಕರೆದು ಟೀ ಮಾಡ್ಕೊಂಡು ಕುಡಿಬೇಕಂತೇಳಿ ನೋಡ್ರಿ ನಾನೀಗ ಶಾಂಡ್ಗೆ ಕರಿಯೋಕೆ ಎಣ್ಣೆ ಹಾಕ್ಕೊಳತ್ತೀನಿ. ಆಮೇಲೆ ನಾನಿನ್ನು ಅಡುಗೆನೂ ಮಾಡ್ಕೋಬೇಕು. ಫಸ್ಟ್ ಟೀ ಮಾಡ್ಕೊಂಡು ಕೊಡೋದು ಶಾಂಡ್ಗೆ ತಿಂದು ಅಡುಗೆ ಮಾಡ್ಬೇಕು ಅಂದ್ಕೊಂಡು. ಅಡುಗೆ ಇವತ್ತು ನಾನೇನು ಸ್ಪೆಷಲ್ ಮಾಡತ್ತಿಲ್ಲ, ಹಾಗಾಗಿ ನಾನು ವಿಡಿಯೋನ ಶೇರ್ ಮಾಡ್ಕೊಳತ್ತಿಲ್ಲ. ನೋಡ್ರಿ ನಮ್ಮ ಮನೆಯವರು ಬಂದಿದ್ದರು. ಸಾನ್ವಿನೂ ಎದ್ದು ಮೇಲ್ಗಡೆ ಮನೆಗೆ ಆಟಾಡಕ್ಕೆ ಹೋಗಿದ್ಲು. ಸ್ವಲ್ಪ ಹೊತ್ತು ಆಡಿ ಆಕಿನೂ ಕೆಳಗಡೆ ಬಂದಿದ್ಲು. ನೋಡ್ರಿ ಆಕೆ ಫ್ರೆಂಡ್ ಇಬ್ಬರು ಬಂದಿದ್ದರು. ಆಕೆ ಶಾಂಡ್ಗೆ ನೋಡ್ರಿ ಎಣ್ಣೆಗೆ ಹಾಕ್ತೇನಂತಂದ್ರೆ ಹಂಗೆ ಕೊಡು ಅಂತೇಳಿ ತೊಗೊಂಡು ಹೋಗಿದ್ಲು ನೋಡ್ರಿ ಇಲ್ಲೇ ಪ್ಯಾಕೆಟ್. ಯಾಕಂದ್ರೆ ಚಕ್ಲಿ ಇದ್ದು ಅವ ಆರೆಂಜ್ ಕಲರ್, ಅದಕ್ಕೆ ಆಕೆ ಹಂಗೆ ತಿನ್ನು ಅಂತೇಳಿ ತಿಳ್ಕೊಂಡು ಕೊಡನತ್ತಿದ್ಲು. ಆಕಿನ ನೋಡಿ ಆಕೆ ಸ್ನಿಗ್ಧಾನು ಬಂದ್ಲು, ಕೊಟ್ನಿ. ಆದ್ರೆ ಅವರಿಬ್ಬರು ತಿನ್ನಲಿಲ್ಲ, ಯಾಕಂದ್ರೆ ಇನ್ನೂ ಎಣ್ಣೆಗೆ ಹಾಕಿರಲಿಲ್ಲ ನಾವನ್ನ. ಇವಾಗ ನೋಡ್ರಿ ನಾನು ಬೋಟಿನ ಫ್ರೈ ಮಾಡತ್ತೀನಿ. ಅಂದ್ರೆ ನಮ್ಮ ಸೈಡ್ ಇವಕ್ಕೆ ಪಾಪಡೆ ಅಂತಾರೆ, ಈ ಕಡೆ ಬೋಟಿ ಅಂತಾರೆ. ನೋಡ್ರಿ ಊರಿಂದ ತಂದಿದ್ವಲ್ಲ ಅವನ್ನ ಇವತ್ತು ನೋಡ್ರಿ ಭಾಳ ದಿವಸ ಆದಮೇಲೆ ಇವತ್ತು ಕರಿಯತ್ತಿದ್ನೇನ. ನೋಡ್ರಿ ಇನ್ನು ಟೀ ಅಷ್ಟು ಮಾಡಿಕೊಂಡು ಕುಡಿಬೇಕು. ಅಡುಗೆ ನೋಡ್ಬೇಕ್ರಿ ಏನಾದರೂ ಲೈಟಾಗಿ ಅನ್ನ, ಜುನ್ಕ ಇಲ್ಲ ಅನ್ನ, ಟೊಮೆಟೊ ಸಾರು ಆ ಥರ ಮಾಡ್ಬೇಕಂತ ಅಂದ್ಕೊಂಡೇನಿ. ನಮ್ಮ ಆಂಟಿ ಫೋನ್ ಮಾಡಿದರು, ಹಂಗೆ ಮಾತಾಡ್ಕೊತ ನಾನು ಶಾಂಡ್ಗೆ ಕರಿಯತ್ತೇನೆ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅವ್ರಿಗೆಲ್ಲ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತೀನಿ. ನಮ್ಮ ವೀಡಿಯೋಸ್ ಎಲ್ಲ ಹೆಂಗೆ ಬರತ್ತವು ಅಂಥೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಸಿಗ್ತೀನಿ ನಾನು ನಿಮ್ಗೆ ನಾಳಿನ ಬ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ನೈಟ್, ಬಾಯ್.